ನಿನ್ನನ್ನು ಬಿಡುವುದಿಲ್ಲ ಕಾಮಿನಿ ಕಾಲ ಹಂಸ ಗಾಮಿನಿ. ಅಣ್ಣಯ್ಯ ಹಾಗೆ ಸುಂದರಿ ಎಲ್ಲೋ ಮೂಡನೆ, ಇರೇ ಸುಂದರಿ ಎಲ್ಲೋ ಭ್ರಷ್ಟನೆ, ಇರೇ ಮೋಹನಂಗೆ, ಎಲ್ಲೋ ಪಾಪಿಷ್ಟನೆ, ಇರೇ ಸುಂದರಿ ಹೇಳುವಿನ ಕೇಳೋ. ಅದೇನು ಮಾತು ಚೆನ್ನಾಗಿ ಹೇಳು. ದುರುಳಾಕೆ ಚಕ ದೊರೆಯೇ ನಿನ್ನ ನೀ ಸಾತಾರೆ ಅವು ಸರಿ. ದುರುಳಾಕೆ ಚಕ ದೊರೆಯೇ ನಿನ್ನ ನೀ ಸಾತಾರೆ ಅವು ಸರಿ. ಎನ್ನಾಸೆಯನ್ನು ತೇಜಿಸು ನೀನು, ಎನ್ನಾಸೆಯನ್ನು ತೇಜಿಸು ನೀನು. ಬಿಡು ನಿನ್ನ ಆಟವನ್ನು ಎನ್ನ, ಬಿಡು ನಿನ್ನ ಆಟವನ್ನು ಎನ್ನ. ದುರುಳಾಗಿ ಸಗದೊರೆಯೇ ನಿನ್ನ ನೀ ಸಾಕಾರವು ಸರಿಯೇ. ಪರಮ ಪತಿರತೆಯಳನ ಬಯಸುವೇನೇನ. ಎನ್ನಾಸೆಯನ್ನು ಬಿಡು ನೀನೆ, ಎನ್ನಾಸೆಯನ್ನು ಬಿಡು ನೀನೆನ್ನು. ಬೇಡುವೆ ನಾನು ನಿನಗೆ ಅಣ್ಣ, ಬಿಡುವೆ ನಾನು ನಿನಗೆ. ದುರುಳಾಕೆ ಸಕದೊರೆಯೇ ನಿನ್ನ ನೀ ಸಾಕಾರವು ಸರಿಯೇ. ಎಲ್ಲೋ ಮೂಢಮತಿ, ಇರೇ ಮೋಹನಂಗೆ ಪರನಾರಿಯರನ್ನು ಕಂಡು ಹೊಗಳಿ ವರ್ಣನೆ ಮಾಡುವುದು ನಿನಗೆ ತಕ್ಕ ನಡತೆಯಲ್ಲ. ಅದು ಯಾಕೆತ್ತಕ್ಕೆ ತಕ್ಕ ನಡೀತಲ್ಲ. ಸುಮ್ಮನೆ ನನ್ನ ಆಸೆಯನ್ನು ತೇಜಿಸು ಭ್ರಷ್ಟ ಅಥೋ ಪರಮ ಪಾಪಿಷ್ಟ. ಇಲ್ಲೇ ಸುಂದರಿ, ಇಲ್ಲೇ ಸುಂದರಿ ಎಲ್ಲೋ ನೀಚನೆ, ಬೆದರಿದ ಚಿಗರಿಯಂತೆ ನೀನಾಗದಿರು ಗಾಬರಿ. ಇವತ್ತಿಗೆ ಎನ್ನ ಬಂದವರೆಲ್ಲ ನರಕಕ್ಕೆ ಬಿಡಲಿ, ಯಮನು ಎನ್ನೈದು ತ್ರಿಶೂಲಕ್ಕೆ ನೂಕಲಿ. ಎಲೆ ಸುಂದರಿ, ಶ್ರೀಕೃಷ್ಣ ಚಕ್ರವೋ ಎನ್ನ ಕರುಳಿಗೂ ಬಂದರು ಬರಲಿ. ಎಲೆ ಕಾಮಿನಿ, ನಿನ್ನ ಚಲವಂಬಿಡು ಹಂತಕರಣವನ್ನು ತಡು. ದಯಾನಂದ ರಸವನ್ನು ಎನಗೆ ನೀಡಿ ರತಿ ಕಡೆಗೆ ಒಡಮಡು. ಎಲೆ ಸುಂದರಿ, ಎಲ್ಲೋ ನೀಚನೆ, ಸುಮ್ಮನೆ ಬಿಡು ಮಾತುಗಳು ಹಾಡಿದರೆ ಬಿಡುವವನು ನಾನಲ್ಲ. ರತಿ ಕ್ರೀಡೆಗೆ ಇದ್ದ ಮಾರಿ ಮತಿವಂತರೆ. ಎಲ್ಲೋ ಭ್ರಷ್ಟನೆ, ಎಲ್ಲೋ ಪಾಪಿಷ್ಟನೆ, ಎಲೆ ಮೋಹನಂಗೆ ಹೇಳುವಿನ ಕೇಳೋ. ಅದೇನು ಮಾತು ಚೆನ್ನಾಗಿ ಹೇಳು. ಎನ್ನ ಪತಿಗಳು ಗಂಧರ್ವರು ವಿಧಿ ಕಾಟಕ್ಕೆ ಎಲ್ಲೆಲ್ಲಿ ಹರೋ. ಎನ್ನ ಪತಿಗಳು ಗಂಧರ್ವರು ವಿಧಿ ಕಾಟಕ್ಕೆ ಎಲ್ಲೆಲ್ಲಿ ಹರೋ. ಎನ್ನಾಸೆಯನ್ನು ಬಿಡು ನೀನೆ, ಎನ್ನಾಸೆಯನ್ನು ಬಿಡು ನೀನೆ. ಬೇಡುವೆ ನಾನು ನಿನಗೆ ಅಣ್ಣ, ಬಿಡುವೆ ನಾನು ನಿನಗೆ. ದುರುಳಾಗಿ ಸಕದೊರೆಯೇ ನಿನ್ನ ನೀ ಸಾಕಾರವು ಸರಿಯೇ. ಎಲ್ಲೋ ಪಾಪಿಷ್ಟನೆ, ಹೇ ಸುಂದರಿ, ಎನ್ನ ಪತಿಗಳು ಗಂಧರ್ವರಿರುವರು. ಹಾ ನಿನ್ನನ್ನು ನೋಡಿ ಸುಮ್ಮನಿರಲಾರರು ಭ್ರಷ್ಟ ಥೂ ಪರಮ ಪಾಪಿಷ್ಟ. ಎಲೆ ಮೋಹನಂಗಿ, ನಿನ್ನ ಪತಿಗಳು ಬಲಾಢ್ಯರೆಂದು ಹೇಳಿದರೆ ನಾನು ಹಂಜುವನೆ. ಎಲೆ ಸುಂದರಿ, ಎಲ್ಲೋ ಭ್ರಷ್ಟನೆ, ನಿನ್ನ ಪತಿಗಳು ಅಂತಹ ಬಲಾಢ್ಯರಾಗಿದ್ದರೆ ನಿನ್ನನ್ನು ಪರರ ಸೇವೆಯಲ್ಲಿ ಹತಕ್ಕಿಟ್ಟಿರುವರು. ಎಲೆ ಸುಂದರಿ, ಎಲ್ಲೋ ನೀಚನೆ, ನಿನ್ನ ಪತಿಗಳೆಂಬ ಹದಮರು ಎಲ್ಲರವರು ತೋರು. ಅವರನ್ನು ದಿಂಡಗೆಡವೆ ದಂಡಾದರನಿಗೆ ಸಂಭ್ರಮದಿಂದ ಕಳಿಸುವ ಕಾಮಿನಿ ಕಲಾ ಅಂಶ ಗಾಮಿನಿ. ಎಲ್ಲೋ ಮೂಡನೆ, ಹಾಗೆ ಮೋಹನಂಗಿ, ಎಲ್ಲೋ ಪಾಪಿಷ್ಟನೆ, ಹಾಗೆ ಸುಂದರಿ ಹೇಳುವನೆ ಕೇಳೋ. ಅದೇನು ಮಾತು ವಿಸ್ತಾರವಾಗಿ ಹೇಳು. ಪತಿಗಳು ಸಿಂಹರಾಜರು ಏನೋ ಸಿಂಗಳಿದಾರ. ಎನ್ನ ಪತಿಗಳು ಸಿಂಹರಾಜರು ಏನೋ ಸಿಂಗಳಿದಾರ. ಎನ್ನಾಸೆಯನ್ನು ಬಿಡು ನೀನೆ, ಎನ್ನಾಸೆಯನ್ನು ಬಿಡು ನೀನೆ.
ಎಲ್ಲೋ ಪಾಪಿಷ್ಟನೇ, ಹೇ ಮೋಹನಂಗಿ, ಎಲ್ಲೋ ದುರ್ಮಾರ್ಗನೇ, ಹೇ ಸುಂದರಿ. ನನ್ನ ಪತಿಗಳು ಸಿಂಹರಾಜರು, ನೀನು ಸಿಂಗಳಿಗೆ ನಿದ್ದಂತೆ ಕಂಡಿಯ ಭ್ರಷ್ಟ, ತೂ ಪರಮ ಪಾಪಿಷ್ಟ. ಪೋಲಿ ಪೋಲಿರೆಯಲ ಸಾರಥಿ, ಇವಳು ಆಡಿದ ಬಿಡುಗಗಳನ್ನು ಕೇಳ್ತೀಯಾ? ಇವಳ ಪತಿಗಳು ಸಿಂಹಗಳಂತೆ, ನಾನಿದ್ದರೆ ಸಿಂಗಲಿಕನಂತೆ. ಎಲ್ಲ ಸಾರಥಿ, ಇಂತಹ ಬಿಡು ಮಾತುಗಳನ್ನು ಯಾರಾದರೂ ಆಡಿದರೆ ಅವರ ಪದ ಬಡದ ಗೋಣು ಮುರಿದು ಭೂತಗಳ ತಂಡಕ್ಕೆ ತಪ್ಪದೆ ಉಣಬಡಿಸುತ್ತಿದ್ದೆ. ಎಲೆ ನಾರಿಯೇ, ನೀಚನೆ, ನಾನು ಇಟ್ಟು ಸೈಲಿಸಿಕೊಂಡು ಕೇಳಿಕೊಂಡರು ನಿನ್ನ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ. ಎಲೆ ನಾರೇ, ನಿನ್ನನ್ನು ತಟ್ಟನ್ನು ಎತ್ತಿಕೊಂಡು ಎನ್ನ ಏಕಾಂತ ಮಂದಿರಕ್ಕೆ ಒಯ್ಯುವ ನೋಡು ನಾರೇ. ನಾನು ಇಟ್ಟಿರುವ ನಿನ್ನ ಮೇಲೆ ಕಾಮಬಾಣದ ಗುರಿ. ಎಲ್ಲೋ ಪಾಪಿಷ್ಟನೇ, ಹಾಗೆ ಸುಂದರಿ, ಹೇಳುವಿನಿ ಕೇಳೋ. ಅದೇನು ಮಾತು ಚೆನ್ನಾಗಿ ಹೇಳು. ಎನ್ನಯ ಮಾತನ ನೇನೋ ಕೇಳೋ, ಎನ್ನ ಕೇಳುವೆನೋ ನಾನು ನಿನಗೆ, ಕೇಳೋ ನೇನೋ ಎನ್ನಯ ಮಾತನ ಆಲಿಸುನೇನೋ, ಆಲಿಸುನೇನೋ ಎನ್ನಯ ಮಾತನ ನೇನೋ ಕೇಳೋ ಎನ್ನ. ಎನ್ನನು ಬಯಸೇನೇನಾ ಬಿಡುವೇನಾ, ಪದಗಳು ನಿನ್ನನ್ನು ಕಂಡು ಕೊಲ್ಲುವರೆನ್ನ, ಬಯಸಾದರೇನಾ ಎನ್ನನ್ನು ಎನ್ನ ಬಿಡುವೆನಾ, ಬಿಡುವೆ ತರವೇ ತರವೇ ಎನ್ನಯ ಮಾತನೋನೇನೋ ಆಲಿಸೆಯನ್ನ, ಬಿಡುವೆನೋ ನಾನು ನಿನಗೆ ತರವೇ ಎನ್ನ. ಎಲ್ಲೋ ಮೂಢನೇ, ಹೇ ಮೋಹನಂಗಿ, ಪರನಾರಿಯರನ್ನು ಕಂಡು ಹೊಗಳಿ ವರ್ಣನೆ ಮಾಡುವುದು ನಿನಗೆ ತಕ್ಕ ನಡತೆಯಲ್ಲ. ಎನ್ನ ಮಾತನ್ನು ಕೇಳು, ನನ್ನನ್ನು ಬಯಸುವುದು ನಿನಗೆ ತರವಲ್ಲ ಭ್ರಷ್ಟ, ಬರುವುದು ನಿನಗೆ ಕಷ್ಟ. ಎಲೆ ಅಧಮ ಗಂಧರ್ವರ ಸತಿ, ಎಲ್ಲವೂ ನೀಚನೆ, ಎನ್ನನ್ನು ಕೂಡಿದರೆ ನಿನ್ನಾಗುವೆ ಸೌಭಾಗ್ಯವತಿ. ರತಿ ಕ್ರೀಡೆಗೆ ಇಲ್ಲದ ಸಲ್ಲದ ಭಾಷೆಗಳನ್ನು ಆತಕವರ್ತಿ, ನೀನು ನನ್ನನ್ನು ದುರುಳ ಭ್ರಷ್ಟ ಎಂದು ಬೈಯುವುದು ತರವಲ್ಲ. ನಾನು ಎಷ್ಟು ಸೈಲಿಸಿಕೊಂಡು ಕೇಳಿಕೊಂಡರು ನಿನ್ನ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ. ಎಲೆ ನಾರಿ, ಎಲ್ಲೋ ಭ್ರಷ್ಟನೇ, ನೀನು ಎಷ್ಟು ಕೇಳಿಕೊಂಡರು ಕೇಳುವವನಲ್ಲ, ದುಡುಕಿನಿಂದ ಫಲವಿಲ್ಲ. ನಾನು ನಿನ್ನನ್ನು ಎಷ್ಟು ಮಾತಕ್ಕೂ ಬಿಡುವುದಿಲ್ಲ. ಎಲೆ ನಾರಿ, ಇಡಿ ಇಡಿ ಎನ್ನ ಏಕಾಂತ ಮಂದಿರಕ್ಕೆ ದಾರಿ. ಎಲ್ಲೋ ಪಾಪಿಷ್ಟನೇ, ಎಲೆ ಮೋಹನಂಗಿ, ಎಲ್ಲೋ ದುರ್ಮಾರ್ಗನೇ, ಎಲೆ ಸುಂದರಿ, ಹೇಳುವನಿ ಕೇಳೋ. ಅದೇನು ಮಾತು ವಿಸ್ತಾರವಾಗಿ ಹೇಳು. ಓ ಮೂಡನೆ ಹರವೇನೋ ತೀಚನೆ, ಓ ಮೂಡನೆ ಹರವೇನೋ ತೀಚನೆ, ಪರಿ ಪರಿಯಿಂದ ಎನ್ನಡನೇನೋ ಕಾಡುವೆಯೇನೋ ಭ್ರಷ್ಟನೆ. ಓ ಮೂಡನೆ
ಪಾಪಿಷ್ಠನೇ, ಸುಂದರಿ. ಹೆಣ್ಣು ಮಣ್ಣು ಒಲೆಯಬೇಕೆಂದರೆ ಪೂರ್ವ ಜನ್ಮದ ಪುಣ್ಯವಿರಬೇಕು. ಹಾ ಎಲ್ಲವೂ ಭ್ರಷ್ಟನೇ. ಸುಂದರಿ, ನನ್ನಂತ ಹೆಣ್ಣನ್ನು ಬಯಸುವುದು ನಿನಗೆ ನ್ಯಾಯವಲ್ಲ ಭ್ರಷ್ಟ. ಥು, ಪರಮ ಪಾಪಿಷ್ಠ. ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ? ಎಲೆ ನಾರಿಮಣಿ, ನೀನು ಇಷ್ಟು ಪರಿಯಿಂದ ಮಿಡುಕುವುದು ಯಾತಕ್ಕೆ? ನಿನ್ನನ್ನು ಎಳೆದೊಯ್ಯುವುದು ಸಹಜ ಸಹಜ ಸಹಜ. ಇದಕ್ಕೆ ಅಡ್ಡಿಯಾಗಿ ಖಡ್ಗ ಪ್ರಾಣಿಗಳೇ ಬರಲಿ. ಬಲುರೆ ಅಡ್ಡಿ ಬಂದವರು ಭೂಮಿಗೆ ಗಡ್ಗಡಲೆಂದು ಹಪ್ಪಳಿಸಿ ಅವರ ತನ್ನ ಚೆಪ್ಪಗಳನ್ನು ನುಚ್ಚು ಮಾಡಿ ಈ ಭೂಮಿಗೆ ಕೆಡಬಿಡುವೆನು. ಇದನ್ನು ಒಪ್ಪದವರಿಗೆ ಭೂತಗಳ ತಂಡಕ್ಕೆ ತಪ್ಪದೆ ಉಣಬಡಿಸುವ ಇದನ್ನು ಖಂಡಿಯ ಸರ್ಪವೇಣೆ. ಎಲ್ಲವೋ ಪಾಪಿಷ್ಠನೇ, ಹಾಗೆ ಸುಂದರಿ, ಎಲ್ಲವೋ ದುರ್ಮಾರ್ಗನೇ, ಹಾಗೆ ಮೋಹನ. ನನ್ನ ಪತಿಗಳು ಎಲ್ಲಿರುವರೆಂದು ಕೇಳುತ್ತಿರುವೆಯಾ? ಹೌದು. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಎಲ್ಲಿ ಎಲ್ಲಿ ಬರುತ್ತಿರುವ ಸುಂದರಿ? ಅಲ್ಲಿ ನೋಡು. ಎಲ್ಲಿ ಸುಂದರಿ? ಬಾಣಸಿಗ ಪೋಲಿ ಪೋಲಿರಿಗೆಲ್ಲ ಸಾರಥಿ ಇಲ್ಲಿಂದ ಎತ್ತ ಪರಾರಿಯಾದಳು ಆ ಗಂಧರ್ವರ ಸುದ್ದಿ. ಇದೇನು ಪರಮಾಶ್ಚರ್ಯದ ರೀತಿ. ರಥವನ್ನು ಬಿಡು ಸಾರಥಿ, ಅವಳನ್ನು ಪಡೆದೇವಿನ ಜಗತ್ತು ತಮ್ಮಿಷ್ಟದಂತಾಗಲು ದೇವ. ಎನ್ನ ಕಾಂತನ ಬಳಿಗೆ ಹೋಗೋಣವೇ? ಹೋಗೋಣ. ಇಷ್ಟತ್ನಾಗ ಹೋದ್ರೆ ಸೊಂಡು ಮಕ್ಕಂಡತನ ಮಾತನ್ನ ಎಲ್ಲೇ ಬೂಸ್ತೀಯಮ್ಮ ಇಷ್ಟತ್ನಾಗ. ಅಹೇ ಕಾಂತ, ಮಕ್ಕಂಡನಮ್ಮ ಮಾತೆ. ಎನ್ನ ಕಾಂತನಿಗೆ ನಿದ್ರೆ ಎತ್ತಿರುವುದು. ಹೌದು ಮಾತೆ. ಹೇಗಾದರೂ ಮಾಡಿ ಎಬ್ಬಿಸುವೆನು. ಒಂದು ಕೊಡ ನೀರ್ದಾಕಮ್ಮ ಸುಮ್ಮನೆ ದೌತಾನ. ಯಾರು ಯಾರು? ನಾನು ಅಹೇ ಕಾಂತಿ, ಈ ಅಪರಾಧ ಹೊತ್ತಿನಲ್ಲಿ ಬಂದಿರಲು ಕಾರಣವೇನು? ಅಂತ ಕೆಲಸವಿರುವುದು, ಅದಕ್ಕಾಗಿ ಬಂದಿರುವೆನು. ಎಂತ ಕೆಲಸ ಬಂದಿರುವುದು ಕಾಂತಿ? ಕಾಂತ, ಕಾಂತಿ ನಡೆಸುವೆಯಾ? ನಡೆಸುವೇನು ಕಾಂತಿ? ನನ್ನ ಮಾತು ಕೇಳುವೆಯಾ? ಸಹಜವಾಗಿ ಕೇಳುವನು. ಕೇಳದಿದ್ದರೆ? ಕಾಂತಿ ಅದೇನು ಹೇಳು ಕಾಂತಿ, ಫಸ್ಟ್ ಹಾಗಾದರೆ ಕೇಳುವನು. ಕೇಳದಿದ್ದರೆ ಅದು ಮೊದಲ ತಿಳಿಸು ಕಾಂತಿ. ಹೇಳುವಿನ ಕೇಳ. ಅದೇನು ವಿಸ್ತಾರವಾಗಿ ಹೇಳು. ಅಂತ ಕಷ್ಟವು ಬಂದಿರುವುದು, ಅದಕ್ಕಾಗಿ ನಿನ್ನ ಬಳಿಗೆ ಬಂದಿರುವೆನು. ಅಹೇ ಕಾಂತಿ, ಬಂದರೆ ಏನು ಪರವಾಗಿಲ್ಲ, ಅದು ಏನು ಮುಂದೆ ಹೇಳು ಕಾಂತಿ. ಆಲಿಸು ಪ್ರಿಯ ಓ ಮನದಿನೆಯ, ಆಲಿಸು ಪ್ರಿಯ ಓ ಮನದಿನೆಯ, ನಿನ್ನ ಕಾಂತೆಯ ಪ್ರೀತಿಯ ನುಡಿಯ, ನಿನ್ನ ಪ್ರೀತಿಯ ಸತಿಯ ನುಡಿಯ, ಆಲಿಸು ಕಾಂತ ಓ ಮನದಿನೆಯ, ಆಲಿಸು ಪ್ರಿಯ ಓ ಮನದಿನೆಯ. ಪತಿಯೇ ಕೇಳ ಸತಿಯ ನುಡಿಯನ, ಅದೇನು ವಿಸ್ತಾರವಾಗಿ ಹೇಳು. ಕೇಳ ಸತಿಯಳ ನುಡಿಯನ, ನಡೆಸುವನೆಂದು ಕೊಡನೆ ವಚನವ, ನಡೆಸುವನೆಂದು ಕೊಡನೆ ವಚನವ, ಆಲಿಸು ಪ್ರಿಯ ಓ ಮನದಿನೆಯ, ಆಲಿಸು ಪ್ರಿಯ ಓ ಮನದಿನೆಯ, ಓ ಮನದಿನೆಯ, ಓ ಮನದಿನೆಯ. ಅಹೇ ಪ್ರಾಣಕಾಂತ, ಅಹೇ ಪ್ರಾಣ ಕಾಂತಿ, ನೀನೇ ಬಲ್ಲಿದವನೆಂದು ನಿನ್ನ ಬಳಿಗೆ ಬಂದಿರುವೆನು. ಹೋ. ಕಾಂತ, ಕಾಂತಿ ಮೊದಲು ನೀನು ನನಗೆ ಕೊಟ್ಟ ಮಾತನ್ನು ನಡೆಸುವೆನೆಂದು ವಚನವನ್ನು ಕೊಟ್ಟರೆ ಮಾತ್ರ ಈ ವಿಷಯವನ್ನು ನಿನ್ನ ಮುಂದೆ ಹೇಳುವೆನು ಕಾಂತ ಗುಣವಂತ. ಅಹೇ ಕಾಂತಿ, ಈ ಸಂಗತಿಯನ್ನು ಎಲ್ಲ ಮುಂದೆ ಹೇಳಬೇಡ. ಕಾಂತ, ಅಹೇ ಕಾಂತಿ, ನೀನೇ ನನಗೆ ಪ್ರೇಮದ ಪ್ರಿಯನು. ಆ ಏನಾದರೂ ಆಪತ್ತಾಲ ಸನ್ನಟಿಸಿದ ಕಾಲದಲ್ಲಿ ನನ್ನನ್ನು ಬಂದು ತಾಗಿಯ. ಅಹೇ ಸುಂದರಿ, ಸುಂದರ, ನಿನಗೆ ನಾನೊಬ್ಬನೇ ಗಂಡನೇ ಹೇಳಿ ನನಗಿಂತ ಬಲದ್ದರಿ ಯಾರಿಲ್ಲವೇ? ಅಹೇ ಸುಂದರಿ, ಕಾಂತ, ತಕ್ಷಣ ದೈವಕತೆಯಿಂದ ಅವನು ನನ್ನ ಪ್ರಾಣವನ್ನು ಕಳೆದರೆ ನನ್ನ ಜೊತೆ ಏನಾಗುವುದು?
ಹೇ ಸುಂದರಿ, ಸುಂದರ, ಧಾವ ರೀತಿಯಿಂದ ನನ್ನನ್ನು ಕೊಲ್ಲಿಸಬೇಕೆಂಬ ಇಷ್ಟ ನಿನ್ನಲ್ಲಿದ್ದಂತೆ ತೋರಿ ಬರುತ್ತದೆ. ಹೇ ರಮಣೆ, ರಮಣ, ಬಲು ಒಳ್ಳೆಯ ಕೆಲಸ ಮಾಡಿದಿ. ದೇವರೇ ಗತಿ ಎಂದು ಪರರ ಸೇವೆಯನ್ನು ಮಾಡುತ್ತಾ ಕಾಲವನ್ನೇ ಕಳೆಯೋಣ. ಹೇ ಸುಂದರಿ, ಸುಂದರ, ಇಂಥ ಕಡು ಕಷ್ಟಪಡುವ ಕಾಲದಲ್ಲಿ ಕೀಚಕನನ್ನು ಕೊಲ್ಲುವುದೆಂದರೆ ನನ್ನಿಂದ ಸರ್ವತ್ತಾಗದು ಕಾಂತಿ. ಕಾಂತ, ಹೇ ಸುಂದರಿ, ಬನ್ನಿ ಮರದಲ್ಲಿ ಶಸ್ತ್ರಾಂಗಗಳ ಹಿಡುವ ಕಾಲದಲ್ಲಿ ಧರ್ಮರಾಯನು ಈ ಜಲವನ್ನು ಕೊಡಬೇಡವೆಂದು ಹೇಳಿದನಲ್ಲ. ಹೇ ಸುಂದರಿ, ನನ್ನ ಅಸ್ತ್ರದ ಮೆರೆಯುವ ಈ ಜಲಾರ್ಧಂಡವು ನನ್ನ ಕೈಯಲ್ಲಿದ್ದರೆ ಕೈಲಾಸ ಮಟ್ಟಿದಾದರೂ ಒಡನಾಡುತ್ತಿದ್ದೆ. ಹೇ ಸುಂದರಿ, ಏನು ಇಲ್ಲದ ನನ್ನನ್ನು ಕದನಕ್ಕೆ ಕಳಿಸಿ ನನ್ನನ್ನು ಕೊಲ್ಲಿಸಬೇಕೆಂಬ ಇಷ್ಟ ನಿನ್ನಲ್ಲಿದ್ದಂತೆ ತೋರಿ ಬರ್ತದೆ. ಈ ನುಡಿಯಲ್ಲಿ ಎಲ್ಲ ಮುಂದೆ ನುಡಿಯಬೇಡ ನಾರಿ, ದಾರಿ ಹಿಡೀರಿ ನೀ ಬಂದ ದಾರಿ. ಎನ್ನಯ ಪ್ರೇಮದ ಪ್ರಿಯ ಹೇಳೋ ಸತಿಯ ನುಡಿಯ, ಎನ್ನಯ ಪ್ರೇಮದ ಪ್ರಿಯ ಕೇಳೋ ಸತಿಯ ನುಡಿಯ, ಎನ್ನ ಮಾನವ ಉಳಿಸೆಂದು ಬೇಡುವೆ ನಾನೆಂದು ಬಲಶಾಲೆ ಎಂದು. ಎನ್ನಯ ಪ್ರೇಮದ ಪ್ರಿಯ ಕೇಳೋ ಸತಿಯಳ ನುಡಿಯ. ಕೀಚಕನ ಆಟ ಮುಗಿಸೋ, ಯಮಲೋಕದವನನು ಕರೆಸೋ, ಮಾನ ಉಳಿಸೋ, ಎನ್ನ ಮಾನ ರಕ್ಷಣೆ ಮಾಡು. ಕೈ ಮುಗಿವೆ ಮಾನ ಉಳಿಸೋ, ಎನ್ನ ಮಾನ ರಕ್ಷಣೆ ಮಾಡು. ಬೇಡುವೆನ ನಿನ್ನಗೆ ಇಳಿಯರೇ ಎನ್ನಯ ಪ್ರೇಮದ ಪ್ರಿಯ ಕೇಳೋ ಸತಿಯ ನುಡಿಯ, ಎನ್ನ ಮಾನವ ಉಳಿಸೆಂದು ಬೇಡುವೆ ನಾನೆಂದು ಬಲಶಾಲೆ ಎಂದು. ಎನ್ನಯ ಪ್ರೇಮದ ಪ್ರಿಯ ಕೇಳೋ ಸತಿಯ ನುಡಿ. ಹೇ ಪ್ರಾಣಕಾಂತ, ಹೇ ಪ್ರಾಣಕಾಂತೆ, ನೀನೇ ನನಗೆ ಪ್ರೇಮದ ಪ್ರಿಯನೆಂದು ನಾನು ನಿನ್ನ ಬಳಿಗೆ ಬಂದಿರುವೆನು. ಹೋ. ಕಾಂತ, ಕಾಂತೆ, ಹೇಗಾದರೂ ಮಾಡಿ ಆ ಕೀಚಕನನ್ನು ಕೊಲ್ಲಿ ಎನ್ನ ಮನಸ್ಸನ್ನು ಸಂತೋಷಪಡಿಸು ಕಾಂತ ಗುಣವಂತ. ಹೇ ಕಾಂತೆ, ಏನಂದು ಹೇಳಿದೆ? ಕಷ್ಟನಿಷ್ಠಿರಟ್ಟು ಪಾತ್ರದಾರನು ನಾನು, ಉಳಿದವರ ನಾಲ್ವರು ವಿನೋದರ ದಂಡರೇ ಏನು? ಹೇ ರಮಣೆ, ರಮಣ, ನಾನು ಅಣ್ಣ ತಮ್ಮಂದಿರ ಪೈಕಿ ತಲಾದ ಗಂಡನು, ಉಳಿದವರು ಸುರಾತನ ಗಂಡರೇ ಹೀರೆ. ಹೇ ಸುಂದರೇ, ಸುಂದರ, ಅಣ್ಣ ತಮ್ಮಂದರ ವಿಷಯವು ಹಾಗೆ ಹಾಡುವುದಿಲ್ಲ. ನಾಲರಿಯ 4 ಭಾಗ ಹಾಡುವುದಲ್ಲಿ ನನಗೆ 1 ಭಾಗ ಅಪಕೀರ್ತಿ ಬಂದರೆ ಬರಲಿ. ನಿನ್ನಂತ ಹೆಂಗಸಿನ ಮಾತಿಗೆ ಮರಳಾಗಿ ಕೀರ್ತಿತನ ಕೆಳಕಿ ಸಾಯನಲ್ಲ ಅದಲ್ಲ. ಮುಟ್ಟರೆ ಹೇ ಕಾಂತ, ಹೇ ಕಾಂತೆ, ನೀನು ನನಗೆ ಪ್ರೇಮದ ಪ್ರಿಯನಲ್ಲವೇ? ಇಲ್ಲಂದವರು ಯಾರು ಕಾಂತೆ? ನೀನೆಂಥ ಗಂಡ? ಹೇ ಕಾಂತೆ, ಕೈಲಾಗದ ಬಂಡ. ಹೇ ಸುಂದರಿ, ಒಬ್ಬ ಹೆಂಡತಿಯ ಮಾನ ರಕ್ಷಣೆಯನ್ನು ಮಾಡದ ಮೇಲೆ ನೀನೆಂಥ ಗಂಡ? ಹೇ ಸುಂದರಿ, ನನ್ನ ಕೈಯಲ್ಲಿ ಏನಿರುವುದು? ಜನ ಇದ್ದರೆ ಕೈಲಾದ ಮಟ್ಟಿಗೆ ಹೊಡೆದಾಡಿ ಬಿಡುವೆನು. ಹೇ ಸುಂದರಿ, ಸುಂದರ, ಅಣ್ಣಯ್ಯನ ಆಜ್ಞೆ ಮೀರುವಾಗಿಲ್ಲ, ಸತಿಯ ಮಾತು ಕೇಳುವಾಗಿಲ್ಲ, ಕಾಲಕ್ಕೆ ಚಿಂತಿಸಿರೋ ಫಲವಿಲ್ಲ. ಕಾಂತಿ, ಗಿಡಿಸುವ ನಿನ್ನ ಮನದ ಚಿಂತಿ. ಕಾಂತ, ಕಾಂತೆ, ನಿಮ್ಮಣ್ಣನ ಆಜ್ಞೆ ಕೊಡುವುದು ಯಾವಾಗ? ಆ ಕೀಚಕನನ್ನು ಕೊಲ್ಲುವುದು ಯಾವಾಗ? ಹೇ ಕಾಂತೆ, ನನ್ನ ಕೈಯಲ್ಲಿ ಗದ ಇದ್ದಿದ್ದರೆ ಕೊಲ್ಲುತ್ತಿದ್ದೇನಲ್ಲ ಕಾಂತೆ. ನೀನೆಂಥ ಗಂಡ? ಹೇ ಕಾಂತೆ, ನಾನು ಎಂತನೆಂದರೆ ನೀನು ತಿಳಿದಿಲ್ಲವೇ? ಕಾಂತ, ಅರಣ್ಯದಲ್ಲಿ ಪರಿಪರಿಯಿಂದ ಭಂಡಪಡಿಸಿದ ದುಷ್ಟನಾದ ಸೈನ್ಯದ ರಥದಲ್ಲಿ ಬಿಡಿದು ಬಂದವನು ಕಾಣಲ್ಲವೇ? ಕಾಂತ, ಇಂಥ ಫಲಿತವಾದ ನನ್ನನ್ನು ಏನನ್ನು ಮಾತಾಡ? ಹಾಗಾದರೆ ಆ ಕೀಚಕನನ್ನು ಕೊಲ್ಲು. ಹೇ ಕಾಂತೆ, ಹಾಗಾದರೆ ಆ ಕೀಚಕನನ್ನು ನನ್ನ ಕೈಯಲ್ಲಿ ಗದ ಇದ್ದರೆ ಕೊಲ್ಲುತ್ತಿದ್ದೆ ಕಾಂತೆ. ಏನಿಲ್ಲದ ನನ್ನ ಯಾಕೆ ಕಳಿಸುವೆ ಕಾಂತೆ? ಮೋಸದ ಗುಣವಾಂತೆ ಪ್ರಿಯ, ಪ್ರಿಯರೇ,
ಈ ಮಕದ ಮೇಲೆ ಮೀಸೆ ಏತಕ್ಕೆ? ಅಹೇ ಕಾಂತಿ ಏನಂದು ಹೇಳಿದೆ? ಬಿಡುಬೇ ಮಾಸೆ ನಾನೇ ನುಡಿಯ ಬಡಿವಾರ ದೊಡೆಯ ಬಡಿವಾರ ದೊಡೆ ಬಿಡುಬೇ ಮಾಸೆ ನಾನೇ ನುಡಿಯ ಗಂಡರಾಸೆಯ ಪೂರ್ತಿಗೊಳಿಸದ ಗಂಡರೇ ಫಲವೋ ಏನ ಗಂಡರಬೋ ಮಂಡಲದೊಳಗೆ ಅದೇ ತಿಳಿ ಮಂಡಲೇಶನ್ ಬಿಡುಬೇ ಮಾತೆ ನಾನೇ ನುಡಿಯ ಬಡಿವಾರ ದೊಡೆಯ ಬಡಿವಾರ ದೊಡೆ ಬಿಡುಬೇ ಮಾತೆ ನಾನೇ ನುಡಿಯ ಕಾಂತ ಅಹೇ ಕಾಂತೆ ನೀನೆಂಥ ಗಂಡ? ಅಹೇ ಕಾಂತೆ ಒಬ್ಬ ಹೆಂಡತಿಯನ್ನು ಕಾಪಾಡದ ಮೇಲೆ ನೀನೆಂಥ ಗಂಡನು? ಅಹೇ ಕಾಂತ, ಸುಂದರಿ. ಈ ಮಕದ ಮೇಲೆ ನಿನಗೆ ಮೀಸೆ ಅಹೇ ಕಾಂತೆ ಈ ಸಂಗತಿಯನ್ನು ಧರ್ಮಜನ ಮುಂದೆ ಹೋಗಿ ಕೇಳು, ಇಲ್ಲವಾದರೆ ಆತ ನಟಲ ಸಹದೇವಿಗಳ ಹೋಗಿ ಕೇಳು, ಅವರು ನಿನ್ನನ್ನು ಕಾಯುವರು. ಅಹೇ ಸುಂದರೇ ವಲ್ಲಭ ಮೂರು ಲೋಕದ ದಂಡ ನೆನೆಸಿಕೊಂಡ ಆ ಪಾರ್ಥನನ್ನು ಹೋಗಿ ಕೇಳು, ಅವನಿಂದ ಕೀಚಕನನ್ನು ಕೊಲ್ಲಿಸಿ ಸಂತೋಷದಿಂದಿರಬಾರದು ರಮಣೆ ಸದ್ಗುಣ ಬರಣ. ಅಹೇ ಕಾಂತ, ಅಹೇ ರಮಣೆ ನಿನ್ನ ಕೈಲಾಗುವುದಿಲ್ಲವೇ? ಅಹೇ ಕಾಂತಿ ಈಗ ನನ್ನ ಕೈಯಲ್ಲಿ ಆಗುವುದಿಲ್ಲ. ಹೇಗಾದರೂ ಮಾಡಬೇಕು, ಅವನನ್ನು ಕೊಲ್ಲಬೇಕು. ಅಹೇ ಕಾಂತಿ ಕಾಲಕ್ಕೆ ಎತ್ತವಿಲ್ಲ, ಸ್ವಲ್ಪ ಕಾಲ ಸೇರಿಸಬೇಕು. ಎಂತಹ ಗಂಡನೋ ಹೆಂಡತಿ ಮಾತನು ಕೇಳಣ. ಎಂತಹ ಗಂಡನೋ ಹೆಂಡತಿ ಮಾತನು ಕೇಳಣ. ಗಂಡುಗಳೇ ಗಂಡ ಜಗ ಗಂಡ ಗಂಡುಗಳೇ ಗಂಡ ಜಗ ಗಂಡ ಹೆಂಡತಿ ಮಾತನು ಕೇಳದ ಗಂಡ. ಎಂತಹ ಗಂಡನೋ ಹೆಂಡತಿ ಮಾತನು ಕೇಳಣ. ಕೀಚಕನೆಂಬುವ ಆದುರುಳನು ಎನ್ನ ಕರೆದನ. ಅವನನ್ನು ಕೊಲ್ಲದೆ ನೀನು ಕುಳಿತೆ ಈ ದಿನ. ಬಿಡನೋ ನಾನು ಸಹಿಸನು ಎನ್ನು, ಬಿಡನೋ ಎನ್ನು ಸಹಿಸನು ಎನ್ನು. ಹೆಂಡತಿ ಮಾತನು ಕೇಳದ ಎಂತಹ ಗಂಡನು ಹೆಂಡತಿ ಮಾತನು ಕೇಳನು. ಹೇ ಕಾಂತ, ಅಹೇ ಕಾಂತಿ ಮಲ್ಲ ಯುದ್ಧದೋಳು ಬಲ್ಲಿದನವೆಂದು ನಾನು ನಿನ್ನ ಬಳಿಗೆ ಬಂದಿರುವೆನು. ಹೋ. ಕಾಂತ, ಅಹೇ ಕಾಂತಿ ಹೇಗಾದರೂ ಮಾಡಿ ಆ ದುರುಳನಾದ ಕೀಚಕನನ್ನು ಕೊಲ್ಲಿ ಎನ್ನ ಮನಸ್ಸನ್ನು ಸಂತೋಷಪಡಿಸು ಕಾಂತ ಗುಣವಂತ. ಅಹೇ ಅಹೇ ಮೋಹನಾನಿ ನಿನ್ನ ಚಿಂತೆಯನ್ನು ಬಿಡು, ಪಥವನ್ನು ತರು. ನಾನೊಂದು ಮಾತೇಳುವನು ಚೆನ್ನಾಗಿ ಕೇಳು. ಸೇರಿಸು ಸೇರಿಸು. ಅಪ್ಪ ಸಾರಥಿ, ಈ ಕಾಂತನು ನನ್ನ ಮಾತನ್ನು ಕೇಳಲಾರನು. ಹೌದು ಮಾತೆ, ಎಲ್ಲಿ ಆದರೂ ದೊಡ್ಡ ಗುಡ್ಡವನ್ನು ಆರಿ ಪ್ರಾಣವನ್ನು ಕಳೆದುಕೊಳ್ಳೋಣ. ನಡೆಯಪ್ಪ ಸಾರಥಿ. ತಮ್ಮ ಇಷ್ಟದಂತೆ ಆಗಲಿ ಮಾತೆ. ಅಹೇ ಕಾಂತಿ ಇಲ್ಲಿ ನಿಲ್ಲು, ನೀನು ಎಲ್ಲಿಯೇ ಹೋಗುತ್ತಿರುವೆ? ಅಹೇ ಸುಂದರಿ ನಿನ್ನ ಚಿಂತೆಯನ್ನು ಬಿಡು, ಪದವನ್ನು ತಡು. ಅಹೇ ಸುಂದರಿ ನಾನೊಂದು ಮಾತು ಕೇಳುವನು ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಅಹೇ ರಮಣೆ ನಿಮ್ಮ ಮನೋಬೇಸರವನ್ನು ಸಂತೈಸು. ಹಾ ಮಧಾಂಧನಾದ ಕೀಚಕನ ಹರೆದೆಡೆದು ಚಡ್ಡಿ ಕಂಠವನ್ನು ಮಾಡಿ ಮಾಡಿಬಿಡುವುದು. ಅಹೇ ಸುಂದರೇ ನಾಳಿನ ದಿನ ರಾತ್ರಿ ಕೀಚಕನ ಗರಡಿ ಗುಹೆಕ್ಕೆ ಬರುವನೆಂದು ಭರವಸೆಯನ್ನು ಕೊಟ್ಟು ಬಾ. ಆಗಲಿ. ಅಹೇ ಸುಂದರೇ ಸುಂದರ. ಈ ಕೃಷ್ಣನ ಹಾಗೆ ಈ ವಚನ ಪೂರ್ಣಲ್ಲ.
ಅಹೇ ಸುಂದರಿ, ಸುಂದರ ನಾಳಿನ ದಿನ ಕೀಚಕನ ಜರಡಿ ಗುಹೆಗೆ ಬರುವನೆಂದು ವಚನ ಕೊಟ್ಟು ಬಸತಿ ನೀನೇ ರೂಪವತಿ. ನಿನ್ನೆ ಇಷ್ಟದಂತೆ ಆಗಲಿ ಕಾಂತ. ಸುಂದರ, ನಿನ್ನ ಮಾತು ಕೇಳಿ ನನಗೆ ಹಾಲು ಸಕ್ಕರೆ ಕುಡಿದಂತಾಯಿತು. ನಿನಗೇನಾಯಿತು? ಅಹೇ ಸುಂದರಿ, ನೀನು ನನಗೆ ಮನ ಸಂತೋಷ ಪಡಿಸಬೇಕಾದ ಈ ಸುಖದಲೇ ಹೋರಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ನೀ ತಂದೆ ಮನಕ್ಕೆ ಹರ್ಷ. ಶಾಂತಿ, ಅದೇನು ಹೇಳು ಶಾಂತಿ. ಆಮೇಲೆ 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 ಏನಾಗುವುದು? ಉಲ್ಲಾಸ ಉಲ್ಲಾಸ ಉಲ್ಲಾಸವ, ಸಂತೋಷ ಸಂತೋಷ ಸಂತೋಷವು ಈ ಸುಖದಲೇ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ನೀ ತಂದೆ ಮನಕ್ಕೆ ಹರುಷ. ಅಹೇ ಶಾಂತಿ, ಆಮೇಲೆ ಏನಾಯ್ತು? ಅದೇನಾಯ್ತು? ಆಮೇಲೆ ಉಲ್ಲಾಸ ಆಡುವುದು ಶಾಂತಿ. ಉಲ್ಲಾಸ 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 ಬೆಳಿಗ್ಗೆ ಬಾರ ಮನದಾಸೆ ಚಂದಿರ ತೋಳಿಂದ ನಾ ಬಳಸಿ ಬಂದೆ ಹೊಸ ಆನಂದವ ತಂದೆ ಪ್ರಿಯ. ಆಮೇಲೆ ಏನಾಯ್ತು? ಸಂತೋಷವಾಯಿತು ಶಾಂತಿ. ಉಲ್ಲಾಸ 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 ಸಂತೋಷ ಸಂತೋಷವು ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ ನೀ ತಂದೆ ಮನಕ್ಕೆ ಹರುಷ. ಸುಂದರ, ಕಾಂತ, ಅಹೇ ಶಾಂತಿ, ಹಾಗಾದರೆ ಆ ಕೀಚಕನ ಬಳಿಗೆ ಹೋಗಲೇ? ಓಡುವನು ಶಾಂತಿ. ಹೊಳಿರೆ, ಆ ಕೀಚಕನನ್ನು ಕೊಂದು ಬರುವನು ಸತಿ ನೀನೇ ರೂಪವತಿ. ನಿನ್ನ ಇಷ್ಟದಂತೆ ಆಗಲೇ ಕಾಂತ. ಸುಂದರ, ಸುಂದರಿ, ನಿನ್ನ ಮೇಲೆ ಆಸೆ ಆಯಿತು. ಹಾ ಹಾಗೆ ಸುಂದರಿ, ಇಂದಿಗೆ ನನ್ನ ಮೇಲೆ ನಿನಗೆ ದಯ ಬಂದಿದೆ. ಹಾಗೆ ಸುಂದರಿ, ಸುಂದರ, ನಿನ್ನ ಮೇಲೆ ಆಸೆ ಹುಟ್ಟಿತು, ಹಾ ನಿನ್ನ ಮೇಲೆ ಪ್ರೀತಿ ಹುಟ್ಟಿತು. ಹೌದೇ? ಹಾಗೆ ಸುಂದರಿ, ನಿನಗೆ ಇಷ್ಟವಾಯಿತೆ? ಸಂತೋಷವಾಗಿ ಇಷ್ಟವಾಯಿತು. ನನಗೆ ಹಾಗೆ ಸುಂದರಿ, ಸಂತೋಷ ಸಂತೋಷವಾಯಿತು. ಎಲೆ ಮೋಹನಂಗೆ
ಆ, ಆ, ನಿನ್ನ ಗರುಡೆಯ ಗೃಹಕ್ಕೆ ನಾ ಬರುವೆ, ನಿನ್ನ ಇಷ್ಟ ನಾ ನಡೆಸಿಕೊಡುವೆ. ನಿನ್ನ ಗರುಡೆಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿಕೊಡುವೆ. ನಾಳೆ ಬರುವೆ ಜೊತೆಗಿರುವೆ, ನಾಳೆ ಬರುವೆ ಜೊತೆಗಿರುವೆ, ನಿನ್ನ ಸಂಗತಿ ನಾನಾಗುವೆ. ನಿನ್ನ ಗರುಡೆಯ ಗೃಹಕ್ಕೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿಕೊಡುವೆ. ನಿನಗಾಗಿ ನನ್ನ ಜೀವ ನಾ ಕೊಡುವೆ ಸ್ವರ್ಗ ಸುಖವ. ನಿನಗಾಗಿ ನನ್ನ ಜೀವ ನಾ ಕೊಡುವೆ ಸ್ವರ್ಗ ಸುಖವ. ಇನ್ನು ನಿನ್ನನು ಬಿಡಲಾರೆ, ಇನ್ನು ನಿನ್ನನು ಬಿಡಲಾರೆನು. ಸ್ವರ್ಗ ಸುಖವನು ನಾ ಕೊಡುವೆನು, ಸ್ವರ್ಗ ಸುಖವನು ನಾ ಕೊಡುವೆನು. ನಿನ್ನ ಗರುಡೆಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿ. ಕೀಚಕ, ನಿನ್ನ ಮೇಲೆ ಆಸೆ ಹುಟ್ಟಿತು, ನಿನ್ನ ಮೇಲೆ ಪ್ರೀತಿ ಹುಟ್ಟಿತು. ಹಾ ನಿನ್ನ ಇಷ್ಟಾರ್ಥವನ್ನು ನೆರವೇರಿಸುವೆನು. ಎಲೆ ಮೋಹನಾಂಗಿ, ನಿನ್ನ ಬೆಡಗಿನ ನುಡಿಗಳನ್ನು ಕೇಳಿ ನನಗೆ ಮಹಾ ಸಂತೋಷವಾಯಿತು. ಏಲೆ ಸುಂದರಿ, ಇಂದಿಗೆ ಎನ್ನ ಮೇಲೆ ನಿನಗೆ ಕನಿಕರ ಬಂದಿತು, ಇಂದಿಗೆ ಎನ್ನ ಮೇಲೆ ನಿನಗೆ ದಯ ಬಂದಿತೆ. ಎಲೆ ಸುಂದರಿ, ಇಂದಿನ ದಿನವೇ ಶುಭ ದಿನ, ಇಂದಿನ ರಾತ್ರಿಯೇ ನಮ್ಮಿಬ್ಬರ ಮೊದಲ ರಾತ್ರಿ. ಎಲೆ ಸುಂದರಿ, ನಿನ್ನ ಬೆಡಗಿನ ನುಡಿ. ಎಲೆ ಸುಂದರಿ, ನಿನ್ನ ಅಂಗಾಂಗ ವ್ಯಾಮೋಹದ ರತಿ ಕ್ರೀಡೆಗೆ ಮಿಲನವಾಗಿ ನಿನಗೆ ಸಂತೋಷದಿಂದ ನಲಿದಾಡು. ಎನಗೆ ಏಟಾದ ಮನ್ಮಥನ ಔಷಧಿಯಂ ಸೇದು ಎನ್ನ ಕೃತಾರ್ಥನನ್ನಾಗಿ ಮಾಡು ನಾರೇ ಮದೋನ್ಮತ್ತ ಕುಂಜರಿ. ನಿನಗಾಗಿ ನನ್ನ ಜೀವ ನಾ ಕೊಡುವೆ ಸ್ವರ್ಗ ಸುಖವ. ನಿನಗಾಗಿ ನನ್ನ ಜೀವ ನಾ ಕೊಡುವೆ ಸ್ವರ್ಗ ಸುಖವ. ಇನ್ನು ನಿನ್ನನು ಇನ್ನು ಸ್ವರ್ಗ ಸುಖವನು ನಾ ಕೊಡುವೆನು, ಸ್ವರ್ಗ ಸುಖವನು ನಾ ಕೊಡುವೆನು. ನಿನ್ನ ಗರುಡಿಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿಕೊಡುವೆ. ನಿನ್ನ ಗರುಡಿಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿಕೊಡುವೆ. ಹೇ ಸುಂದರ, ಅಯ್ಯೇ ಸುಂದರಿ, ನಾಳಿನ ದಿನವೇ ನಿನ್ನ ಗರುಡಿಯ ಮಂದಿರಕ್ಕೆ ಬರುವೆನು, ನಿನಗೆ ಸ್ವರ್ಗ ಸುಖವನ್ನು ಕೊಡುವೆನು. ಹಾ ನಿನಗೆ ಸಂತಸವಾಯಿತೇನು ಸುಂದರ? ನಾವು ಮೋಹನ ಚಂದಿರ. ಅಯ್ಯೇ ಪಂಕಜಾಕ್ಷಿ, ಇಂದಿನ ರಾತ್ರಿ ಎನ್ನ ಗರಡಿಗುರಿಗೆ ಬರುವೆನೆಂಬ ನಿನ್ನ ಮಾತುಗಳು ಕೇಳಿ ನನಗೆ ಮಹಾ ಸಂತೋಷವಾಯಿತು. ಇರೇ ಮೋಹನಂಗಿ, ಸುಂದರ, ಇಂದಿಗೆ ಎನ್ನ ಮೇಲೆ
ನೀನೇ ಎನ್ನ ಪ್ರೇಮದ ಸತಿ ಎಂದು ನಿರ್ಧಾರವಾಯಿತು. ಆದ ಕಾರಣ ನಾನು ಸಹ ಕೊಟ್ಟ ಮಾತು ತಪ್ಪವನಲ್ಲ. ರಾಣಿ, ಈ ನನ್ನ ಮಾತು ಎನ್ನ ಕುಲದೇವರ ಮೇಲಾಣೆ. ಕೊಟ್ಟ ಮಾತು ತಪ್ಪ ಎನ್ನಲ್ಲದ ಅಯ್ಯೇ ಸುಂದರಿ, ಮಾತು ಕೊಟ್ಟು ತಪ್ಪಿ ನಡೆಯಲ್ಲ ನಿನಗಾಗಿ. ನಿನ್ನ ಸಲುವಾಗಿ ಪ್ರಿಯಾ, ಪ್ರಿಯೆ, ನಿನಗಾಗಿ ಹಾ ನಿನ್ನ ಸಲುವಾಗಿ ಮುಂದೆ ಸುಂದರಿ. ಕೊಟ್ಟ ಮಾತು ತಪ್ಪ ಎನ್ನಲ್ಲದ, ತಪ್ಪಿ ನಡೆಯಲ್ಲದ, ನಿನಗಾಗಿ ನಿನ್ನ ಸಲುವಾಗಿ, ನಿನಗಾಗಿ ನಿನ್ನ ಸಲುವಾಗಿ. ನಾಳೆ ನನ್ನವರಾತ್ರಿ, ನಮಗಾದ ಶಿವರಾತ್ರಿ ನಿತ್ಯ ತಿಳಿಸೋ ರಾತ್ರಿ. ನಾಳೆ ನನ್ನವರಾತ್ರಿ, ನಮಗಾದ ಶಿವರಾತ್ರಿ ನಿತ್ಯ ತಿಳಿಸೋ ರಾತ್ರಿ. ದ್ರಾಕ್ಷಿ ಹಣ್ಣು ಬಾಳ ಸವಿದ ಮಣಿಪಲಂಗದಲ್ಲಿ ನಾವಿನ್ನು ಕಾಮ ಕ್ರೀಡೆಯಲ್ಲಿ ಮಣಿಪಲಂಗದಲ್ಲಿ. ಸ್ವರ್ಗವೇ ಮೂರೇ ಗೇಣು, ಅಯ್ಯೇ ಸುಂದರಿ, ಆ ಸ್ವರ್ಗವೇ ಮೂರೇ ಗೇಣು. ಅಯ್ಯೇ ಸುಂದರಿ, ಕೊಟ್ಟ ಮಾತು ತಪ್ಪ ಎನ್ನಲ್ಲ, ಮಾತು ಕೊಟ್ಟು ತಪ್ಪಿ ನಡೆಯಲ್ಲ. ನಿನಗಾಗಿ ನಿನಗಾಗಿ ನಿನ್ನ ಸಲುವಾಗಿ. ಸುಂದರ, ಹಾಗೆ ಮೋಹನಂಗಿ. ನಾಳಿನ ರಾತ್ರಿಯೇ ನಿನ್ನ ಗರುಡಿ ಮಂದಿರಕ್ಕೆ ಬರುವೆನು. ಹಾ ಕೊಟ್ಟ ಮಾತು ಎಂದಿಗೆ ತಪ್ಪುವುದಿಲ್ಲ. ಹಾ ನಿನ್ನ ಇಷ್ಟಾರ್ಥವನ್ನು ನೆರವೇರಿಸುವನು ಕೀಚಕ. ಹಾಗೆ ಸುಂದರಿ, ನನ್ನ ಗೃಹಕ್ಕೆ ಸಹಜವಾಗಿ ಬರುವೆಯಾ? ಈ ಮಾತು ಸತ್ಯವೇ? ಈ ಮಾತು ನಿಜವೇ? ನೀನು ನಂಬಬಹುದೇ? ನಿಜವಾಗಿಯೂ? ಹಾಗೆ ಸುಂದರಿ, ನಿಜವಾಗಿ ನಂಬಬೇಕು. ಅದು ಯಾವ ರೀತಿಯಾಗಿ ನಂಬಬೇಕು? ಕೊಟ್ಟ ಮಾತು ತಪ್ಪುವ ಹೆಣ್ಣು ನಾನಲ್ಲ. ನಿನ್ನ ಇಷ್ಟಾರ್ಥವನ್ನು ನಾಳಿನ ರಾತ್ರಿಯೇ ನೆರವೇರಿಸುವೆನು. ಕಂಡಿಯಾ ಕೀಚಕ? ಆನಂದವಾಯಿತೆ? ಹಾಗೆ ಸುಂದರಿ, ಆನಂದವಾಯಿತೆ? ನಿನ್ನ ಮಾತುಗಳು ಕೇಳಿ ನನಗೆ ಸಂತೋಷವಾಯಿತು. ಬಂದೈತೆ ಕೀಚಕ ಬಂದೈತೆ, ನಿನ್ನ ಮೇಲೆ ಪ್ರೀತಿ ಬಂದೈತೆ. ಕೀಚಕ ಬಂದೈತೆ, ನಿನ್ನ ಮೇಲೆ ಪ್ರೀತಿ ಬಂದೈತೆ. ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ. ಬಾರೋ ಬಾರೋ ಪ್ರೀತಿ ಮಾಡು,
ಸಂತೋಷವಾಯಿತೆ. ನಿನ್ನ ಮಾತುಗಳು ಕೇಳಿ ನನಗೆ ಸಂತೋಷವಾಯಿತು. ನಾಳಿನ ರಾತ್ರಿ ಬರಲೇ? ಆದರೆ ನಿನ್ನ ಕುಣಿತಕ್ಕೆ ನಾನು ಇನ್ನೂ ಸಂತೋಷಗೊಂಡಿಲ್ಲ. ನಾಳಿನ ರಾತ್ರಿ ಬರಲೇ? ಓ ಸುಂದರಿ, ಅಯ್ಯೇ ಸುಂದರಿ, ಕನಸಲೋ ನೀನೆ ಪ್ರಿಯಾ, ನೀನು ಕುಡಿವೆಯಾ? ಮನಸಲೋ ನೀನೆ ನನ್ನವನೇ, ಕೀಚಕನೇ ನೀನೇ ನಾನು, ನಾನು ನೀನು. ಪ್ರಿಯಾ, ಅಯ್ಯೇ ಸ್ತ್ರೀ, ನೇನೆ ಮನಸಲೋನೇನೆ ನನ್ನವನೇ, ಚೆನ್ನಗನೆ ನನ್ನವನೇ, ಚೆನ್ನಗನೆ ಚೆನ್ನಗನೆ ಚೆನ್ನಗನೆ. ಅಯ್ಯೇ ಸುಂದರಿ, ನಿನ್ನ ಬಿಟ್ಟು ಹಾ ಕನಸಲೋನೆ ನನ್ನವನೇ, ಚೆನ್ನಗನೆ ನನ್ನವನೇ, ಕೀಚಕನೆ ಕೀಚಕನೆ ಕೀಚಕನೆ. ಪ್ರಿಯಾ, ಪ್ರಿಯೆ, ನಾನಿನ್ನು ಹೋಗಲೇ? ನಿನ್ನ ಪ್ರಿಯತಮನಿಗೋಸ್ಕರ ಇನ್ನೊಂದು ಹಾಡಬಾರದೆ? ಸುಂದರ, ಅಯ್ಯೇ ಸುಂದರಿ, ನಾಳಿನ ರಾತ್ರಿ ಬರುವೇನೋ? ನಾಳೆ ರಾತ್ರಿ ಬಂದು ನಾಳೆ ರಾತ್ರಿ ಬರುವೇನೋ, ನಿನಗೆ ಸ್ವರ್ಗ ಸುಖವನ್ನು ಕೊಡುವೇನೋ. ಬಲಿ ಬಲಿಯಲ ಸಾರಥಿ ಹೋಗದೆ ಶೈಲೇಂದ್ರಳು ಎನ್ನ ಗರಡುಗಳಿಗೆ ಬರುವಳಂತೆ. ಹಾ ಆದ ಕಾರಣ ಗರಡುಗಳನ್ನು ಶೃಂಗರಿಸು, ಹಾ ಪನ್ನೀರಿನ ಜಲವನ್ನು ತರಿಸು, ಹಾ ಆ ಸುಂದರಿಗೊಪ್ಪುವ ಹೂ ಹಣ್ಣುಗಳನ್ನು ಅಲಂಕರಿಸು. ಹಾ ಎಲ್ಲ ಸಾರಥಿ ಹೋಗದೆ ತಡ ಮಾಡದೆ ರಥವನ್ನು ಗರಡುಗಳಿಗೆ ಬಿಡು. ಜಗತ್ತೇ ವಂಶದಂತಾಗಲ ದೇವ. ನಾನು ಆ ಕೀಚಕರ ಬಳಿಗೆ ಹೋಗಿದ್ದೆ. ಏನಂದು ಹೇಳಿದೆ ಕಾಂತಿ? ಅವನನ್ನು ಮೋಹ ಮಾಡಿದೆ, ಅವನ ಮೇಲೆ ಪ್ರೀತಿ ಹುಟ್ಟಿಸಿದೆ. ಹೇ ಕಾಂತಿ, ಅವನನ್ನು ನನ್ನ ಮೇಲೆ ಅವನು ನಿನ್ನನ್ನು ಏನಂದು ಕೇಳಿದನು ಕಾಂತಿ? ಬಾಬಾ ಎಂದು ಕರೆದನು. ಸುಂದರಿ, ಎಂತಹ ಮಾತನಾಡಿದಿ? ಹತ್ತಿರ ಬಾಬಾ ಎಂದನು. ಹೇ ಸುಂದರಿ, ನಿನಗೆ ಮುತ್ತು ಕೊಡುವೆ ಎಂದನು. ಅದಕ್ಕೆ ನೀನು ಏನು ಹೇಳಿದೆ ಸುಂದರಿ? ನಾನು ನಾಳೆನೆ ಬರುವೆನು, ನಿನಗೆ ಸರಿಯಾದ ನನ್ನ ಗಂಡನ ಕರೆದುಕೊಂಡು. ಕಾಮುಕ ಎಂದನು, ನಾಳೆ ಬಾ ಎಂದನು. ಒಂಟಿ ಎಣ್ಣೆಂದು ಯಾರು ಇಲ್ಲಂದು, ಒಂಟಿ ಎಣ್ಣೆಂದು ಯಾರು ಇಲ್ಲಂದು ನನ್ನನ್ನೇ ಕರೆದನು. ಅವನು ಏನಂದನು ಗೊತ್ತೇ? ಅವನು ಏನಂದು ಹೇಳಿದನು ಪ್ರಿಯರೇ? ಒಂಟಿ ಹೆಣ್ಣೆಂದು ನಾಳೆ ಬಾ ಎಂದು ನನ್ನನ್ನೇ ಪ್ರೀತಿ ಮಾಡು ಎಂದು ಅಂದನು. ಹೇ ಸುಂದರಿ, ಅದಕ್ಕೆ ನೀನೇನು ಹೇಳಿದಿ?
ನಾಳೆ ಬರುವೆಂದೆನೋ ಪ್ರೀತಿ ಕೊಡುವೆಂದೆನೋ ನಾನು ಬರುವೇನೋ ಅವನ ಜೊತೆಯಲ್ಲಿರುವೇನೋ ಕಾಮುಕ ಎಂದನು ನಾಳೆ ಬಾ ಎಂದನು ಪ್ರಿಯ ಅವನು ಮೋಹ ಮಾಡಿದನು ಅಹೇ ಪ್ರಿಯರೇ ಅದಕ್ಕೆ ನೀನೇನು ಹೇಳಿದೆ ಅವನ ಮೇಲೆ ಆಸೆ ಹುಟ್ಟಿಸಿದನು ಅಹೇ ಸುಂದರೇ ಒಂಟಿ ಹೆಣ್ಣೆಂದು ಯಾರು ಇಲ್ಲೆಂದು ಕಾಂತ ಅಹೇ ಕಾಂತೆ ಒಂಟಿ ಹೆಣ್ಣೆಂದು ಅಹೇ ಸುಂದರೇ ಯಾರು ಇಲ್ಲ ಎಂದು ನನ್ನನ್ನೇ ಕರೆದನು ಕಾಮುಕ ಎಂದನು ನಾಳೆ ಬಾ ಎಂದನು ಒಂಟಿ ಹೆಣ್ಣೆಂದು ಯಾರು ಇಲ್ಲೆಂದು ಒಂಟಿ ಹೆಣ್ಣೆಂದು ಯಾರು ಇಲ್ಲೆಂದು ನನ್ನನ್ನೇ ಕರೆದನು ಸುಂದರ ಸುಂದರೇ ಅವನು ಏನಂದನು ಗೊತ್ತೇ ಅವನು ಏನಂದನು ಸುಂದರಿ ಒಂಟಿ ಹೆಣ್ಣೆಂದು ನಾಳಿನ ರಾತ್ರಿಗೆ ಬಾ ಎಂದು ಕರೆದನು ಅಬ್ಬಬ್ಬಬ್ಬಬ್ಬ! ಅಹೇ ಸುಂದರೇ ಅದಕ್ಕೆ ನಾನು ಬರುವೆನೆಂದು ಹೇಳಿ ಬಂದಿರುವೆನು ಅದಕ್ಕಾಗಿ ಈಗ ನಿನ್ನನ್ನು ಕಳಿಸುವೆನು ನಿನ್ನಿಷ್ಟದಂತಾದಲ್ಲಿ ಸುಂದರಿ ಬಿಡಿಸೋಣ ಅವನ ಮನದ ಸಂತೋಷವನ್ನು. ಹಾಗಾದರೆ ಅವನ ಬಳಿಗೆ ಹೋಗುವೆಯಾ ಸಹಜವಾಗಿ ಹೋಗೋಣ ಸುಂದರಿ ಹೀಗೆ ಹೋದರೆ ಅವನು ನಿನ್ನನ್ನು ಒಲಿಸುವುದಿಲ್ಲ ಯಾಕೆ ಹೋಗಬೇಕು ಕಾಂತೆ ಕಾಂತ ಅಹೇ ಕಾಂತೆ ನಾನು ಉಟ್ಟ ಸೀರೆಯನ್ನು ಉಟ್ಟುಕೊಳ್ಳಬೇಕು ನಾ ತೊಟ್ಟ ಬಟ್ಟೆ ಬಳೆಗಳನ್ನು ಅಹೇ ಸುಂದರಿ ವಸ್ತ್ರಾಭರಣ ಎಂತ ಮಾತನಾಡಿದಿ ವಸ್ತ್ರಾಭರಣಗಳನ್ನು ಹಾಕಿಕೊಂಡು ಅಲಂಕೃತಳನ್ನಾಗಿ ಮಾಡಿದರೆ ಮಾತ್ರ ಅವನು ನಿನ್ನನ್ನು ಒಲಿಸುವನು ಅಹೇ ಸುಂದರಿ ಎಂಥ ಮಾತನ್ನ ಹೇಳಿದಿ ಇದ್ದ ಮಾತನ್ನು ಹೇಳಿದೆ ಅಹೇ ಸುಂದರಿ ಕಾಂತ ಇಂಥ ಫಲಿತ ಗಂಡನನ್ನು ಈ ಸಭಾಂಗಣದಲ್ಲಿ ಎಂಥ ಮಾತನ್ನ ಹೇಳಿದೆಯಲ್ಲ ಹೇಗಾದರೂ ಮಾಡಬೇಕು ಅವನನ್ನು ಕೊಲ್ಲಬೇಕು ಹಾಗಾದರೆ ಈ ಪೀಠವನ್ನು ಅಲಂಕರಿಸು ನಿನಗೆ ವಸ್ತ್ರಾಭರಣಗಳನ್ನು ಹಾಕುವೆನು ಅಹೇ ಸುಂದರಿ ಅವನ ಬಳಿಗೆ ಹೋಗುವೆಯಾ ಸಹಜವಾಗಿ ಹೋಗೋಣ ಕಾಂತೆ ಹಾಗಾದರೆ ನಿನ್ನನ್ನು ಕಳಿಸಲಿ ಸಹಜವಾಗಿ ಕಳಿಸುತ್ತಾನೆ ಒಂದು ಹೆಣ್ಣು ಗಂಡು ಈ ಸೃಷ್ಟಿಯ ಕಣ್ಣು ನಿನಗಾಗಿ ನಾ ಬಂದೆ ನನಗಾಗಿ ನೀನು ಬಂದೆ ರಾಜ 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 ಅಂದದರತೆಯೋ ಮಾರನ ಸತೆ ಎಲು ಅರನೆಯ ಸೋಲನ್ ಪ್ರೀತಿಯ ಸಂಗೀತ ಪ್ರೇಮದ ಸಂಗೀತ ನಾನು ನೀನು ಕೂಡಿದರೆ ಏನು ಒಂದು ಉಲ್ಲಾಸ ನಾನು ನೀನು ಸೇರಿದರೆ ಏನು ಒಂದು ಅದೇ ನಿನಗಾಗಿ ನಾ ಬಂದೆ ನನಗಾಗಿ ನೀನು ಬಂದೆ ರಾಜ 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 ಸುಂದರ ಅಹೇ ಸುಂದರಿ ಹಾಗಾದರೆ ಈ ಪೀಠವನ್ನು ಅಲಂಕರಿಸು ಸಹಜವಾಗಿ ಧರಿಸೋಣ ಸುಂದರಿ ಸಲೆ ಈ ಸೀರೆಯನ್ನು ಉಟ್ಟುಕೊಂಡು ಹೋದರೆ
ಹೋ ಅವನಿಗೆ ಹೇಗಾಗುವುದೋ ಏನೋ. ಹೋ ಕಾಂತ, ಅದೇ ಶಾಂತಿ, ಈ ಸೀರೆಯನ್ನು ಉಟ್ಟುಕೊಳ್ಳುವೆಯಾ? ನಿನ್ನ ಇಷ್ಟದಂತ ಆಗಲಿ ಶಾಂತಿ. ಏನ್ ಚಂದ ಯವ್ವ. ಏನ್ ಚಂದ ಯವ್ವ. ಈ ಮೇರೆ ಇಲ್ಲದ ಸೀರೆ ಪುಟ್ಟ ನನ್ನ ಗಂಡನೋ ದಿಟ್ಟವಾಗಿ ಕಾಣ್ತಾನೆ. ನನ್ನ ಗಂಡನೋ ದಿಟ್ಟವಾಗಿ ಕಾಣ್ತಾನೆ. ಪಟ್ಟು ಪೀತಾಂಬರ ನುಟ್ಟುಕೊಂಡು ಚರತಾರ ಕುಪ್ಪಸ ತೊಟ್ಟುಕೊಂಡು ಪೀತಾಂಬರ ನುಟ್ಟುಕೊಂಡು ಜರತಾರ ಕುಪ್ಪಸ ತೊಟ್ಟುಕೊಂಡು. ಅಯ್ಯೋ ಕಾಂತ, ಎಷ್ಟು ಅಂದವಾಗಿ ಕಾಣ್ತಿರ್ವಿ. ಏನ್ ಚಂದ ಯವ್ವ ಈ ಮೇರೆ ಎಲ್ಲದ ಸೀರೆ. ಊಟ ನನ್ನ ಗಂಡನೋ ದಿಟ್ಟವಾಗಿ ಕಾಣ್ತಾನೆ. ಊಟ ನನ್ನ ಗಂಡನೋ ದಿಟ್ಟವಾಗಿ ಕಾಣ್ತಾನೆ. ಅಹೇ ಪ್ರಿಯಾ, ಅಹೇ ಪ್ರಿಯಳೇ, ಎಷ್ಟು ಅಂದವಾಗಿರುವಿ. ಅದಕ್ಕೆ ನೀನು ಸಂತೋಷವಾಯ್ತಲ್ಲ ಕಾಂತಿ. ಚಂದವಾಗಿರುವಿ. ಅಹೇ ಕಾಂತಿ, ಸೇವು ನಿನ್ನ ಹಾಗೆ ಇರುವನಲ್ಲ ಕಾಂತಿ. ಕಾಂತ, ನನ್ನ ಸೀರೆಯನ್ನು ಉಟ್ಟುಕೊಂಡಿರುವೆಯಲ್ಲ, ಅದಕ್ಕಾಗಿ ನನ್ನಾಗೆ ಕಾಣುವೆ. ನಿನ್ನ ಇಷ್ಟದಂತ ಆಗಲಿ ಕಾಂತಿ. ಹಾಗಾದರೆ ಆದರೆ ನಿನಗೆ ಜಯದಾರ್ತಿಯನ್ನು ಮಾಡಲೇ. ಹಾಗೆ ಬೆಳಗುವಿನ ಹಾರುತಿ ಎನ್ನ ಪ್ರೇಮ ಕಾಂತನಿಗೆ. ಬೆಳಗುವಿನ ಹಾರುತಿ ಎನ್ನ ಪ್ರೇಮ ಕಾಂತ. ನೀನೋದ ಕಾರ್ಯ ಜಯವಾಗಲೆಂದ ಬೆಳಗುವಿನ ನಾನು ಹಾರತಿಯೆಂದು. ಬೆಳಗುವಿನ ಹಾರತಿ ಎನ್ನ ಪ್ರೇಮ ಕಾಂತ. ನೀನೋದ ಕಾರ್ಯ ಜಯವಾಗಲೆಂದ ಬೆಳಗುವಿನ ನಾನು ಆರತಿಯೆಂದು. ಬೆಳಗುವಿನ ಹಾರುತಿ ಎನ್ನ ಪ್ರೇಮ. ಅಹೇ ಕಾಂತಿ, ನೀನೋದ ಕಾರ್ಯವು ಜಯವಾಗಲೆಂದು ಜಯದಾರ್ಥನ್ನು ಮಾಡಿರುವೆನು. ತೀವ್ರದಿಂದ ಹೋಗಿಬೇಕಂತ ನೀನೇ ಬಲವಂತ. ನಿನ್ನ ಇಷ್ಟದಂತ ಆಗಲಿ ಕಾಂತಿ. ಮಹದ ಗುಣವಂತಿ. ಇಲ್ಲಿ ಬೋಲಿ ಬೋಲಿ ರೇಯಲ ಸಾರಥಿ ನೋಡಿದನು ದೇವ. ಮಾತು ಕೊಟ್ಟು ಗೋ ಬಂದಂತೆ ನನಗೆ ಮಾತು ಎಂದು ಮಧ್ಯರಾತ್ರಿ ಎನ್ನ ಗರಡುಗಳಿಗೆ ಓಡೋಡಿ ಬಂದಂತೆ. ಹೌದು ದೇವ. ಆನಂದವಾಯಿತು ಸಾರಥಿ. ಹಾ. ಶೈಲೇಂದ್ರ ಕೊಳ್ಳುವೆನು ಜಗತೆ. ತಮ್ಮ ಇಷ್ಟದಂತಾಗಲಿ ದೇವ.
ಅವೇ ಸುಮಧುರ ಕಂಠದ ರಾಣಿ, ಸುಂದರ ರೂಪದ ರಾಣಿ, ಮಾತು ಕೊಟ್ಟ ಪ್ರಕಾರ ಎನ್ನ ಗರಡುಗುರಕ್ಕೆ ಓಡೋಡಿ ಬಂದ ಹರಗಿಣಿ. ಎಲೆ ಸುಂದರಿ, ಈಗ ನಿನ್ನ ಮೊದಲ ಏಕಾಂತ ರಾತ್ರಿ ಆನಂದದಿಂದ ಮಣಿ ಮಂಚದ ಮೇಲೆ ಮಲಗಿಕೋ, ಎನ್ನ ತೆಕ್ಕೇಳು ಬಿದ್ದು ಆ ಲಿಂಗನ ಮಾಡಿಕೋ. ಜಾಗ್ರತೆಯಿಂದ ಸುಖಕ್ಕೆ ಸಿದ್ಧಳಾಗು ನಾರಿ, ನೀನೇ ಎನ್ನ ಹೃದಯೇಶ್ವರಿ. ಹೇ ಮೋಹನಾಂಗ, ಹಾಗೆ ಮೋಹನಾಂಗಿ ಮಲ್ಲಿಗೆ ಮಠರಂಧ್ರಗಳನ್ನು ಮುಡಿದುಕೊಂಡು ಬಂದ ನಿನ್ನ ಅಕ್ಷಯಳಾದ ಸುಧಿಷ್ಣಾದೇವಿಯ ಲಕ್ಷಾಂತರ ರೂಪಾಯಿ ಪೆಟ್ಟು ಬಾಳುವ ಪಿತ್ತು ಪಿತಾಂಬ್ರ ಸೀರೆಯನ್ನು ಧರಿಸಿಕೊಂಡು ಬಂದಿರು. ಅಬ್ಬೋ ಸುಂದರ, ಹಾಗೆ ಸುಂದರಿ, ಅಕ್ಷಯಳಾದ ವಸ್ತ್ರ ಆಭರಣಗಳನ್ನು ಹಾಕಿಕೊಂಡು ಬಂದಿರು. ನಿನ್ನ ಅಪೇಕ್ಷೆ ಏನಿರುವುದು ಜರುಗಿಸಬಹುದು ಸುಂದರ, ಬಲು ಗಂಭೀರ. ಅಹೇ ನನ್ನಂತ ಚಲುವ ಪುರುಷನು ದಾರಿರುವನು. ಅಹೇ ಸಖಿಯೇ, ಈ ಬೀರಳಿ ಗ್ರಾಮದಲ್ಲಿ ದಾರಿ ಇಲ್ಲ ನೋಡು. ಅಹೇ ಸಖಿಯೇ, ಅಹೇ ಸುಂದರ, ನನ್ನಂತ ಚಲುವ ಪುರುಷನು ದಾರಿರುವನು. ಈ ಧರಣಿಯೊಳು ದಾರು ಇಲ್ಲ. ಅಹೇ ಸಖಿಯೇ, ಅಹೇ ಸುಂದರ, ದೇವಲೋಕದ ಸ್ತ್ರೀಯರು ಕೂಡ ಎನ್ನನ್ನು ಕಂಡು ಮೋಹಿಸುವರು. ಅಹೇ ಸಖಿಯೇ, ಅಹೇ ಸುಂದರ, ಈ ಹೊತ್ತಿಗೆ ನಮ್ಮ ಅಕ್ಕಗಳ ಸೇವೆಯಲ್ಲಿ ನಿನ್ನನ್ನು ಬಿಡಿಸಿಬಿಟ್ಟೆನು. ನಾನು ನಿನ್ನ ಹತ್ತಿರಕ್ಕೆ ಸೇರನು ನಾರೇ, ನೀನೇ ಎನ್ನ ಹೃದಯೇಶ್ವರಿ. ಎಲ್ಲ ವೀರ ಚಿಕ್ಕಮಣಿ, ಅಯ್ಯೇ ಸುಂದರಿ, ಅಂತ ಚಲುವ ಪುರುಷರು ಈ ಬೀರಳಿ ಗ್ರಾಮದಲ್ಲಿ ದಾರು ಇಲ್ಲ. ಸುಂದರ, ಸುಂದರಿ, ನನ್ನಂತ ಚಲುವ ಸ್ತ್ರೀಯರು ಈ ಜಗತ್ತಿನಲ್ಲಿ ಎಲ್ಲಾದರೂ ನೋಡಿರಿ? ಎಲ್ಲೆಲ್ಲೂ ನೋಡಿಲ್ಲ ಶ್ರೀ. ಅಹೋ ಸುಂದರ, ಅಯ್ಯೇ ಸುಂದರಿ, ಈಗ ಎನ್ನ ಸೌಖ್ಯ ಸುಖವು ನಿಂದೀಗ ತೋರಿಸುವ. ನಿನ್ನ ಕಾಮ ಪ್ರೇಮವನ್ನು ತಟ್ಟಿಸುವರು ಈ ಜಗತ್ತಿನಲ್ಲಿ ಯಾರು ಇಲ್ಲ. ಅಹೋ ಸುಂದರ, ಅಯ್ಯೇ ಸುಂದರಿ, ನಿನ್ನ ರೂಪವು ಅತಿಶಟ, ನನ್ನ ರೂಪವು ಅತಿಶಟ. ಸುಂದರ, ಸುಂದರಿ, ನನ್ನ ನಿನ್ನ ಜೋಡು ಬಹು ಏಡು ಜೋಡು. ಹೌದು. ಅಹೋ ಸುಂದರ, ಅಯ್ಯೇ ಮೋಹನಾಂಗಿ, ಕೆಟ್ಟಡ ನಿನ್ನ ಸಾಹಸ ಚಮತ್ಕಾರವನ್ನು ತೋರಿಸಿ ಕಾಂತ ಮಧುವಂತ. ಅವೇ ಪುಣ್ಯವನಿಗೆ ನಿನ್ನ ವಚನ ರಚನೆಯ ಕೇಳಿ ನನಗೆ ಮಹಾ ಸಂತೋಷವಾಯಿತು. ಬರೇ ಬರೇ ಇದೇನು ಪರಮಾಶ್ಚರ್ಯದ ರೀತಿ ಎಲ್ಲ ಸಾರಥಿ. ಈ ಸ್ತ್ರೀಯಳಿಗೆ ಕುಚಗಳೇ ಕಾಣುವುದಿಲ್ಲ, ಇವಳ ರೋಮಗಳು ಬಗನಿಗೂಟಗಳಂತೆ ಇರುವುದಿಲ್ಲ. ಎಲ್ಲ ಸಾರಥಿ, ಮುಂದೆ ನೋಡಿಕೊಳ್ಳುವನು ಇದರ ಚಮತ್ಕೃತಿ. ಹಾಗೆ ಮೋಹನಾಂಗಿ, ಪರ ಸ್ತ್ರೀಯರು ಬಯಸಿದ ಪಾಡಿಗೆ ಮೃದುವು ಕಠಿಣವಾಗುವುದು, ಹೌದು, ಕೋಮಲವು ಕರ್ಕಶವಾಗುವುದು. ನಾನೇನು ಮಾಡಲೆ, ನೀನೇನು ನಪುಂಸಕನೇ ಹೇಗೆ? ಈಗ ನನ್ನ ಕಡೆ ಏನು ತಪ್ಪಿಲ್ಲ. ಎಲ್ಲ ಬಂಡ, ಈಗ ನೀನು ಎಲ್ಲಿಗೆ ಹೋದರೂ ನಿನ್ನನ್ನು ಬಿಡುವನಲ್ಲ ಬಂಡ. ಶ್ರೀ ಕುಟಿಲ ಕುಂತಳೆ ಅತ್ತ ಸರು ಬೋಲಿ ಬೋಲಿ ಸರಸು ಇವಳ ಹೆಣ್ಣಾಗಿದ್ದರು. ಎನ್ನ ಮುಂಗೈ ಹಿಡಿಯುವ ಶಕ್ತಿ ಎಲ್ಲಿಂದ ಬಂದಿತು? ಎಲ್ಲ ಸಾರಥಿ, ಇದೇನು ಒಂದು ರೀತಿಯಾಗಿ ಕಾಣುವುದಲ್ಲ. ಸಾರಥಿ, ಮುಂದೆ ನೋಡಿಕೊಳ್ಳುವನು ಇದರ ಚಮತ್ಕೃತಿ. ತಮ್ಮಿಷ್ಟದಂತಾಗಲಿದೇವ. ಇದೇ ಬಂಡ ಭೀಮನೇ, ನಾನು ಧಾರೆಂದರೆ ನಿನ್ನ ಇಚ್ಛಾ ಸ್ತ್ರೀಯವಾದ ಸೇಳೆಂದ್ರಿಗೆ ಎರಡನೇ ಗಂಡನಾಗಬೇಕು. ಪರ ಸ್ತ್ರೀಯರು ಬಯಸಿದವರೇ ನಿನ್ನಂತವನಿಗೆ ಗಂಡನಾಗಬೇಕು. ಅಲ್ಲಿ ಬಂಡ, ಈಗ ನನ್ನ ನಿಜ ರೂಪವನ್ನು ನೋಡು. ಎಲಾಯ ಹದಮ, ಇಲ್ಲಿ ಹದಮ, ನನ್ನ ಸತಿಯನ್ನು ಭ್ರಮಿಸಿದೀಯ? ಸಹಜವಾಗಿ ಭ್ರಮಿಸಿದಿನ. ಭ್ರಷ್ಟ, ಇದೇ ಮೂರ್ಖ, ನೀನೇ ಅಂತ ದಂಡದಲ್ಲಿ ಹಾಗಿದ್ದರೆ ನಿಮ್ಮ ಅಕ್ಷಯರ ಪಾದಕ್ಕೆ ಬಿದ್ದು ಶರಣಾಗತನಾಗಿ ಜಾತಕ್ಕೆ ಬೇಡಿಕೊಂಡೆ. ಎಲಾಯ ಹದಮ, ಇದೇ ಮೂರ್ಖ, ನಿನ್ನ ಹೃದಯ ಹರಿದೆಳೆದು ಯಮಪುರಕ್ಕೆ ಸೇರಿಸಿಬಿಡುವನು ಬಂಡ. ಹರಿಸಿಬಿಡೋ ನಿನ್ನ ಗಂಡ. ಬಂಡ, ನಿನ್ನ ಮುಡಿ ಕೂದಲ ಹಿಡಿದು ಗೊತ್ತೆ ಗೊತ್ತೆ ಪಾಪ ಪಾಪರೇ ಸಾವಿರ ಗೋಳು ಮಾಡಿಬಿಡುವನು. ಇಲ್ಲೇ ಅದಮ, ನೀನು ನನಗೆ ಶರಣಾಗತನಾದರೆ ನಿನ್ನ ಧರ್ಮ ಸಚಿಯನ್ನು ಬಿಟ್ಟು ಬಿಡುವೆನು. ನೀನು ನನ್ನ ಭಾವಕ್ಕೆ ಬಿದ್ದು
ಶರಣಾಗತನಾಗಿ ಬೇಡಿಕೊಂಡರೆ ನಿನಗೆ ಪ್ರಾಣದಾನವನ್ನು ಕೊಡುವನು. ಎಲೆ ರಣಗೇಡಿ ಎಲಾಯ ಮರೆಯೇಡಿ ನಿನ್ನ ಹೆಣ್ಣಾಗಿ ಎನ್ನ ಮುಂದೆ ಬಲೆ ಸೀರೆಯನ್ನಿಟ್ಟು ಎನ್ನ ಮುಂದೆ ತಲೆ ತಗ್ಗಿಸಿಕೊಂಡು ಕೊಳ್ತೀಯ. ಎಲಾಯ ಹನುಮ ಇದೇ ಮೂರ್ಖ. ಎತ್ತವಿಲ್ಲ ಅಣ್ಣ ಎನ್ನ ವಾಕ್ಯವು ತಪ್ಪುವಿಲ್ಲ, ಸತಿಯರ ಮಾತು ಕೇಳುವಂತಾಗಿಲ್ಲ. ಎಲಾಯ ಭಂಡ ಇಲ್ಲಿ ಅಸಮರ್ಥ್ಯ. ನೀನು ಹೆಣ್ಣಾಗಿ ಎನ್ನ ಮುಂದೆ ಬಲೆಯನ್ನು ತೊಟ್ಟುಕೊಂಡು ಬಂದು ಕುಳಿತೀಯ. ವಿಧಿ ಹಾಟನ್ನು ಮೀರಿದವರು ಯಾರಲ್ಲಿ ಹನುಮ? ಇದೇ ಶೈಲೇಂದ್ರಿ, ನಿನ್ನ ಗಂಡನಾದ ಬಂಡನಿಗೆ ಸೀರೆ ಕುಪಿತವನ್ನುಟ್ಟಿಸಿ ಎನ್ನನ್ನು ಕೊಲ್ಲಲೆಂದು ಕಳಿಸಿದೀಯ. ಇದೇ ಬಂಡ, ಎಲಾಯ ಹನುಮ ನೀನು ಅಂತಹ ಬಲಾಢ್ಯನಾಗಿದ್ದರೆ ನಿನ್ನ ಹೆಂಡತಿಯನ್ನು ಪರಸೇವೆಯಲ್ಲಿ ಹತ್ತಿಕಿಟ್ರಿ. ಎಲಾಯ ಮದೊಂದ ಇದೇ ಮೂರ್ಖ. ಎಲಾಯ ಹನುಮ ಇದೇ ಬಂಡ. ಎಲಾಯ ಹನುಮ ಬಲ್ರಿ, ನಿನ್ನನ್ನು ಹಿಡಿದು ಸದೆ ಪಡೆದು ನಿನ್ನ ಶಿರವನ್ನು ಖಂಡಿಸನು ಬಂಡ. ಆಯ್ತು ನಂತರ ರುಂಡ. ಈಗಿನ ವ್ಯಾಳದಲ್ಲಿ ನಿನ್ನ ಪ್ರಾಣವನ್ನು ಹಬಿಸಿಕೊಂಬರು. ಇದೇ ಮೂರ್ಖ. ನಿನ್ನ ಕುಲದೇವರನ್ನು ಸ್ಮರಣೆ ಮಾಡಿಕೊ. ಎಲಾಯ ಬಂಡ ಇದೇ ಮೂರ್ಖ. ತೆರೆಯಳು ನಿನ್ನ ಆತಳು ಜಾತದಿಂದ ನಿದ್ದಕ್ಕೆ ನಿಲ್ಲಕೊಳ್ಳ ಮುರಿಯನು ಬಾಯನ್ನು ಅಲ್ಲ. ನಿನ್ನ ಇಚ್ಛೆ ಬಂದಂತೆ ಯಾತಿಗೆ ಒದರುತ್ತೆ. ಸಹಜವಾಗಿ ಬರುವುದಿಲ್ಲ. ಎಲೆ ಹೇಳಿ, ನೀನು ನನಗೆ ಶರಣಾಗುವುದನೆಂದು ಬೇದಿಯ. ಸಹಜವಾಗಿ ಇಲೆ ಹೇಳಿ, ಮೂರ್ಖ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲ ಕುಲ್ಲ ಮುರಿದು ಬಿಡುವ ನಿನ್ನ ಅಲ್ಲ. ದಂಡಿಜಲೆ ಇದೇ ಮೂರ್ಖನೇ. ಈಗಿನ ಕಾಲದಲ್ಲಿ ಯುದ್ಧ ಮಾಡಿದರೆ ಕಾಲಾಂತರಾದರೂ ತಿರುವುದಿಲ್ಲ. ಇದೇ ಅದಮ. ಜಾಗ್ರತೆಯಿಂದ 3 ಗುದ್ದುಗಳನ್ನು ಹಾರಿಸಿಕೊಂಡು ಗುದ್ದೋಣ. ಎಲಾಯ ಹದಮ ಇದೇ ಬಂಡನೆ. ಜಾಗ್ರತೆಯಿಂದ ನೀನು ಮೊದಲು ಕುಳಿತುಕೊಳ್ಳಿವೆಯೋ ಅಥವಾ ನಾನು ಕುಳಿತುಕೊಳ್ಳಬೇಡ. ಎಲಾಯ ಭಂಡ ಇದೇ ಮೂರ್ಖ. ಈ ಹೆಚ್ಚಿಗೆ ಮಾತನಾಡಬೇಡ ಮೂರ್ಖ. ಇದೇ ಬಂಡ. ಎಲಾಯ ಹದಮ ನಿನ್ನ ಇಚ್ಛೆಯಂತೆ 3 ಗುದ್ದವನ್ನು ಹಾರಿಸಿಕೊಳ್ಳುವನು. ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲ ಕುಲ್ಲ ಹಾರಿಸಿದ ಗಗನಾಂತರಿಗಿನ ರುಂಡ. ನಿರ್ಮಿಸದಂತ ಕುಳಿತುಕೊಳ್ಳಲು ಬಂಡ ಆರಿಸಿಬಿಡೋ ನಿನ್ನ ರುಂಡ. ಎಲಾಯ ಭಂಡ ಇದೇ ಅದಮ. ನಿನ್ನ ಗುದ್ದಿನ ಪೆಟ್ಟಿದೆ ನನ್ನ ರೋಮಸ. ಎಲಾಯ ಭಂಡ ಇದೇ ಮೂರ್ಖ. 3ರಲ್ಲಿ 1 ಗುದ್ದು ಖಾಲಿ ಆಯ್ತು. ಜಾಗ್ರತೆಯಿಂದ 2 ಗುದ್ದುಗಳನ್ನು ಗುದ್ದುವಂತ ನಾನು ಬಂಡ. 3ರಲ್ಲಿ 1 ಆಗಿದೆ. ಇನ್ನೆರಡು ಉಳಿದರೆ ಬಂಡ. ಆರಿಸಿದ ಗಗನಾಂತರಿಗಿನ ರುಂಡ. ಜಾಗೃತಿಯಿಂದ ಕುಳಿತುಕೊಳ್ಳೋದು ಬಂಡ ಆರಿಸಿಬಿಡೋ ನಿನ್ನ ರುಂಡ. ಇದೇ ಅದಮ. 3ರಲ್ಲಿ 2 ಗುದ್ದುಗಳು ಖಾಲಿಯಾದವು. ಇಲ್ಲ ಉಳಿದಿರುವುದು ಒಂದೇ ಗುದ್ದು. 2 ಕೈಗಳಿಂದ ಜಾಗೃತಿಯಿಂದ ಗುದ್ದಂತ ನಾನು ಬಂಡ ಮುರಿಯೋದಿಲ್ಲ. ಇದೇ ಷಂಡ. ಎಲಾಯ ಭಂಡ 3ರಲ್ಲಿ 2 ಆಗಿದೆ. ಇನ್ನೊಂದು ಉಳಿದಿದೆ. ಇದೇ ಬಂಡ. ಈ 1ರಲ್ಲಿ ನಿನ್ನನ್ನು ಯಮ ಮುಗುಡಿ ಹತ್ತಿರು ಬಂಡ. ಆರಿಸಿದ ಗಗನಾಂತರಿಗಿನ ರುಂಡ. ಬಂಡ 2ರಲ್ಲೇ ಆಗಿಲ್ಲ. ಇನ್ನ 1 ಗುದ್ದಿನಲ್ಲಿ ನನ್ನನ್ನು ಏನು ಮಾಡಲಿಲ್ಲ ಬಂಡ ಆರಿಸಿಬಿಡೋ ನಿನ್ನ ರುಂಡ.
ನೀನು ಗುದ್ದಿದ 3 ಗುದ್ದುಗಳು ಖಾಲಿಯಾದವು. ಎಲಾಯ್ ಬಂಡ, ಇದೇ ಮೂರ್ತ ನಿನ್ನ ಕುಲದೇವರನ್ನು ಸ್ಮರಣೆ ಮಾಡಿತು. ನಿನ್ನ ಅರ್ಥಗಳಾದ ಸುಧಿಷ್ಠಾ ದೇವಿಯಾದ ಕುಂಟಲಿ ಕಿತ್ಯನು ತರುವಂತನದು. ಇದೇ ಬಂಡ, ಎಲಾಯ್ ಬಂಡ, ಇದೇ ಮೂರ್ತ ನಿನ್ನ ಪಿತಾ ಮಾತೆಯರಿದ್ದರೆ ಜಾಗ್ರತೆಯಿಂದಲೇ ಎಲಾಯ್ ಬಂಡ, ಇದೇ ಮೂರ್ತ ಕೈಲಾಗದಿದ್ದರೆ ನನ್ನ ಪಾದಕ್ಕೆ ಬಿದ್ದು ಶರಣರಾಗಿ ಬೇಡಿಕೊಂಡರೆ ನಿನಗೆ ಪ್ರಾಣದಾನವನ್ನು ಕೊಡುವನು. ಎಲಾಯ್ ಬಂಡ, ಇದೇ ಮೂರ್ತ ಹುಟ್ಟಿ ಬರುವುದಕ್ಕೆ ಇದೇ ಹುಲ್ಲು ಬೀಜವಲ್ಲ. ಜಾಗ್ರತೆಯಿಂದ ಇದ್ದಷ್ಟು ನಿಲ್ಕೊಳ್ಳ ಮುಡಿಯೋ ನಿನ್ನ ಹಲ್ಲ. ಇದೇ ಬಂಡ ನಿನ್ನ ಇಚ್ಛೆಯಂತೆ ಆಗಲಿ. ಸಾರಥಿ ಹೋಗದೆ ಕೀಚಟ ನಮ್ಮನು ಅತಂತ ನಗರಕ್ಕೆ ಕಳಿಸಿದನು. ಹಾ ಹೇ ಸಳೇಂದ್ರೆ, ನಿನ್ನನ್ನು ಪರಿಪರಿಯಿಂದ ಭಂಗಪಡಿಸಿದ ಈ ಚಟನನ್ನು ಅತಂತ ನಗರಕ್ಕೆ ಕಳಿಸಿದನು. ಅಣ್ಣನಾದ ಧರ್ಮರಾಯನು ಬಂದು ಕೇಳಿದರೆ ಏನೆಂಬುದು ಏನು. ನನ್ನ ಬಾಣ ಚಟುವಟಿಕೆ ಓಡುವ ಸತಿ ನೀನೇ ರೂಪವತಿ.